ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ನನ್ನ ಪ್ರೆಗ್ನೆನ್ಸಿಯ ಮೊದಲನೆಯ ಸ್ಕ್ಯಾನಿಂಗ್ ರಿಪೋರ್ಟ್ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನನ್ನ ಎರಡನೆಯ ಸ್ಕ್ಯಾನಿಂಗ್, ಅಂದ್ರೆ ಎಂಟಿ ಸ್ಕ್ಯಾನಿಂಗ್ ಅಂತೇಳಿ ಕರಿತೀವಿ. ಮೊದಲನೆಯ ಸ್ಕ್ಯಾನಿಂಗ್ ಗೆ ನಾವು ವಿಬಿಲಿಟಿ ಸ್ಕ್ಯಾನ್ ಅಂತ ಹೇಳ್ತೀವಿ, ಈ ಎರಡನೇ ಸ್ಕ್ಯಾನಿಂಗ್ ಗೆ ಎಂಟಿ ಸ್ಕ್ಯಾನ್ ಅಂತ ಹೇಳ್ತೀವಿ. ಈ ಒಂದು ಸ್ಕ್ಯಾನ್ ನಂದು ಯಾವ ರೀತಿಯಾಗಿತ್ತು, ಅದರ ರಿಪೋರ್ಟ್, ಹಾಗೇನೆ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ನಂಗೆ ಏನಾಯ್ತು, ನೆಕ್ಸ್ಟ್ ಈ ಸ್ಕ್ಯಾನಿಂಗ್ ಅನ್ನ ಯಾವಾಗ ಮಾಡ್ತಾರೆ, ಏನಕ್ ಮಾಡ್ಬೇಕು, ಇದು ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದನ್ನ, ಹಾಗೇನೆ ಈ ಸ್ಕ್ಯಾನಿಂಗ್ ಅಲ್ಲಿ ಮಗುವಿನ ಬೆಳವಣಿಗೆಯ ಒಂದು ರೂಪವಾಗಿ ಏನೇನೆಲ್ಲ ನೋಡ್ತಾರೆ, ಇದೆಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ನಾನು ಇದರಲ್ಲಿ ನನ್ನ ರಿಪೋರ್ಟ್ ಅಲ್ಲಿ ಏನಿದೆ ಅದನ್ನ ನಾನು ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇರೋದು. ನಾನು ಹೇಳಿದ್ದೀನಿ ನಿಮ್ಗೆ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ, ನಾನು ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂದ್ರೆ ಫಸ್ಟ್ ಪ್ರೆಗ್ನೆನ್ಸಿ ಅವರಿಗೆ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ, ಈಗ ಎರಡು ಮೂರು ಪ್ರೆಗ್ನೆಂಟ್ ಆದವರೆಲ್ಲ ಇರ್ತಾರೆ, ಅವರು ನಮ್ಗೆ ಏನಾದ್ರೂ ಒಂದು ಸಜೆಷನ್ಸ್ ಅನ್ನ ಕೊಡೋದಿಕ್ಕೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ನಮ್ಗೆ ಅವರು ಸಜೆಷನ್ಸ್ ಕೊಟ್ಟಾಗ, ನೀವು ಈ ಆಹಾರವನ್ನ ತಿನ್ನಿ, ಈ ಆಹಾರವನ್ನ ತಿನ್ನಿ ಅಂತ ಅಂದಾಗ ನಮ್ಗೂ ಕೂಡ ಒಂದು ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇರುವಂತದ್ದು. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿ ಬರುವಂತ ಬೆಲ್ ಐಕನ್ ನ ಪ್ರೆಸ್ ಮಾಡಿ, ಅಲ್ಲಿ ನೀವು ಆಲ್ ಆನ್ ಆಪ್ಷನ್ ಚೂಸ್ ಮಾಡಿದ್ರೆ ಯಾವುದೇ ವಿಡಿಯೋ ಹಾಕಿದಾಗ ನೋಟಿಫಿಕೇಶನ್ ಬರುತ್ತೆ, ಆಗ ನೀವು ಸುಲಭವಾಗಿ ವಿಡಿಯೋ ನೋಡಬಹುದು. ಹಾಗೇನೆ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಯೂಸ್ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ. ಹಾಗೇನೆ ಇನ್ನೊಂದು ಚಾನಲ್ ಇದೆ ನಂದು, ಎಜುಕೇಶನ್ ಚಾನಲ್, ಆ ಚಾನಲ್ ಲಿಂಕ್ ಬಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಹೋಗಿ ಚೆಕ್ ಮಾಡಿ ಆ ಚಾನಲ್ಗೂ ಕೂಡ ಸಪೋರ್ಟ್ ಅನ್ನ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಫಸ್ಟ್ ಏನಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬಾ ಜನರು, ಕೆಲವೊಬ್ರು ನಾನು ಕೇಳಿರೋ ಪ್ರಕಾರ ಈ ಒಂದು ಸ್ಕ್ಯಾನಿಂಗ್ ಅನ್ನ ಮಾಡ್ಸಲ್ಲ, ಅಥವಾ ಬರೆದು ಕೊಟ್ಟರು ಕೂಡ ಕೆಲವೊಬ್ರು ಈ ಸ್ಕ್ಯಾನಿಂಗ್ ಅನ್ನ ಮಾಡ್ಸಲ್ಲ. ಬಟ್ ಇದು ಈ ಎರಡನೇ ಸ್ಕ್ಯಾನಿಂಗ್ ಅನ್ನುವಂಥದ್ದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ. ಸ್ಕ್ಯಾನಿಂಗ್ ಅನ್ನ ಯಾರು ಕೂಡ ಮಾಡ್ಸದೇ ಇರಬೇಡಿ. ಯಾಕಂದ್ರೆ ಕೆಲವೊಬ್ರು ತುಂಬಾನೇ ಇಗ್ನೋರ್ ಮಾಡ್ತಾರೆ, ಯಾಕಂದ್ರೆ ಮೊದ್ಲಿನವರೆಲ್ಲ ಸ್ಕ್ಯಾನಿಂಗ್ ಮಾಡ್ತಾ ಇದ್ರ, ನಾವಿವಾಗ ಸ್ಕ್ಯಾನಿಂಗ್ ಯಾಕೆ ಮಾಡ್ಬೇಕು ಅಂತೇಳಿ ಆತರ ಎಲ್ಲ ಕೆಲವೊಬ್ರು ಆಲೋಚನೆ ಮಾಡುವರು ಇರ್ತಾರೆ, ದುಡ್ಡು ಯಾಕೆ ವೇಸ್ಟ್ ಮಾಡ್ಬೇಕು ಅಂತ. ಆತರ ಯಾರು ಕೂಡ ಅನ್ಕೋಬೇಡಿ, ಯಾಕಂದ್ರೆ ಸ್ಕ್ಯಾನಿಂಗ್ ಅನ್ನುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮೊದ್ಲಿನ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ. ಯಾಕಂದ್ರೆ ಮೊದ್ಲಿನ ಕಾಲದಲ್ಲಿ ಆಹಾರ ಪದ್ಧತಿ ಹಾಗಿತ್ತು, ಇವಾಗಿನ ಕಾಲದ ಆಹಾರ ಪದ್ಧತಿಗೂ, ಅವಾಗಿನ ಕಾಲದ ಆಹಾರ ಪದ್ಧತಿಗೂ ತುಂಬಾನೇ ವ್ಯತ್ಯಾಸ ಇದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂತದ್ದು, ಸ್ಕ್ಯಾನಿಂಗ್ ನಿಮ್ಗೆ ಒಂದು ವೇಳೆ ಡಾಕ್ಟರ್ ಬರೆದು ಕೊಟ್ಟಿಲ್ಲ ಅಂದ್ರೂ ನೀವು ಕೇಳಿ, ಮೂರನೇ ತಿಂಗಳಲ್ಲಿ ಮಾಡುವಂತಹ ಸ್ಕ್ಯಾನಿಂಗ್, ಎಂಟಿ ಸ್ಕ್ಯಾನಿಂಗು ಕೇಳಿ ನೀವು. ಒಂದ್ ವೇಳೆ ಅವ್ರು ಬರೆದು ಕೊಟ್ಟಿದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ರಿಗೂ ಬರೆದು ಕೊಡ್ತಾರೆ, ಬರೆದು ಕೊಟ್ಟಿಲ್ಲ ಅಂದ್ರೆ ನೀವು ಆ ಸ್ಕ್ಯಾನಿಂಗ್ ಅನ್ನ ಮಾಡಿಸ್ಕೊಳ್ಳಿ. ಹಾಗೇನೆ ಒಳ್ಳೆ ಡಾಕ್ಟರ್ ಅನ್ನ ನೀವು ಸಂಪರ್ಕಿಸಿ, ಅಂದ್ರೆ ಒಳ್ಳೆ ಡಾಕ್ಟರ್ ಆಗಿರ್ಬೇಕು. ನೀವು ಒಂದು ತುಂಬಾ ಜನರ ಹತ್ರ ಕೇಳಿ ನೋಡಿ, ಯಾವ ಹಾಸ್ಪಿಟಲ್ ಒಳ್ಳೇದಿದೆ ಅಂತ. ಯಾವ ಹಾಸ್ಪಿಟಲ್ ಒಳ್ಳೇದಿದೆಯೋ ಅದಕ್ಕೇನೆ ಹೋಗಿ, ಅಂದ್ರೆ ಸ್ಕ್ಯಾನಿಂಗ್ ಎಲ್ಲ ಕರೆಕ್ಟ್ ಆಗಿ ಮಾಡ್ಬೇಕು. ಸುಮ್ಮನೆ ಸ್ಕ್ಯಾನಿಂಗ್ ಮಾಡಿ ರಿಪೋರ್ಟ್ ಅನ್ನೆಲ್ಲ ಕೊಡುವ ಹಾಗಿರುವಂತಹ ಹಾಸ್ಪಿಟಲ್ಗಳಿಗೆ ಹೋಗ್ಬೇಡಿ ದಯವಿಟ್ಟು. ಯಾಕಂತೇಳಿದ್ರೆ ಇವಾಗಿನ ಒಂದು ಸಿಚುವೇಶನ್ ಅಲ್ಲಿ ಪ್ರೆಗ್ನೆಂಟ್ ಆಗೋದೇ ತುಂಬಾ ಕಷ್ಟ. ಯಾಕಂದ್ರೆ ಕೆಲವೊಬ್ರು ತುಂಬಾ ಲೇಟ್ ಆಗಿ ಆಗ್ತಾರೆ, ಬೇಗ ಬೇಗ ಪ್ರೆಗ್ನೆನ್ಸಿ ಕೂಡ ಆಗಲ್ಲ. ಆಮೇಲೆ ಇನ್ನು ಕೆಲವು ಕಾರಣಗಳು ಏನು ಅಂತೇಳಿದ್ರೆ, ಏನು ಫ್ಯಾಮಿಲಿ ಪ್ಲಾನಿಂಗ್ ಅಂತ ಮಾಡಿಬಿಟ್ಟು 3 ಇಯರ್, 4 ಇಯರ್, 5 ಇಯರ್ ಅಂತ ಹೇಳಿ ಬಿಟ್ಬಿಟ್ಟು, ನೆಕ್ಸ್ಟ್ ಅದಕ್ಕಿಂತ ಮುಂಚೆ ಏನಾದ್ರೂ ಆಯ್ತು ಅಂತ ಅಂದ್ರೆ ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ನುಂಗ್ಬಿಟ್ಟು ಈ ತರ ಎಲ್ಲ ಮಾಡ್ತಾರೆ. ಸೊ ನೀವು ಆ ತರ ಮಾಡಿದ್ರಿ ಅಂತ ಅಂದ್ರೆ ಲೇಟ್ ಆಗಿ ಪ್ರೆಗ್ನೆನ್ಸಿ ಕೂಡ ಆಗುತ್ತೆ. ಆಮೇಲೆ ಅಬ್ನಾರ್ಮಲ್ ಮಗು, ಅಂದ್ರೆ ಬುದ್ಧಿಮಾಂದ್ಯ ಮಗುಗಳು, ಮಗು ಕೂಡ ಹುಟ್ಟುವಂತ ಚಾನ್ಸಸ್ಗಳು ಜಾಸ್ತಿ ಇರುವಂತದ್ದು. ಸೊ ಹಾಗಾಗಿ ಈ ಸ್ಕ್ಯಾನಿಂಗ್ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಯಾರು ಕೂಡ ಮರಿಬೇಡಿ, ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಸೊ ನಂದು ಈ ಎರಡನೇ ಸ್ಕ್ಯಾನಿಂಗ್ ಬಂದು ಯಾವಾಗ ಮಾಡಿದ್ದು ಅಂತ ಅಂದ್ರೆ ಮೇ 14ಕ್ಕೆ ಮಾಡಿರುವಂತದ್ದು. ಮೇ 14 ಅಂದ್ರೆ 3 ತಿಂಗಳ ಒಳಗೆ ಮಾಡ್ಬೇಕು. ನಿಮ್ಗೆ ಗೊತ್ತು ನನ್ನ ಲಾಸ್ಟ್ ಡೇಟ್ ಫೆಬ್ರವರಿ 20 ಅಂತ ಹೇಳಿದ್ದೆ. ಮೇ 14ಕ್ಕೆ ನಂಗೆ ಈ ಒಂದು ಸ್ಕ್ಯಾನಿಂಗ್ ಅನ್ನ ಮಾಡಿದ್ರು. ಅಂದ್ರೆ ಈ ಒಂದು ಎಂಟಿ ಸ್ಕ್ಯಾನಿಂಗ್ ಅನ್ನ 3 ತಿಂಗಳ ಒಳಗೆ 2.5 ತಿಂಗಳ ನಂತರ, ಅಂದರೆ 11 weeks 6 days ನಂತರ ಮಾಡ್ತಾರೆ. ಅಂದ್ರೆ 11 weeks ನಲ್ಲಿ ನಂತರ ಮಾಡ್ತಾರೆ. ನನ್ಗೆ ಮಾಡಿರುವಂತದ್ದು ಅಂದ್ರೆ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ನಂದು 11 weeks 6 days ಗೆ ಮಾಡಿರುವಂತದ್ದು. ಅಂದ್ರೆ ಇನ್ನೇನು ನಂಗೆ ಮೇ 20ಕ್ಕೆ 3 ತಿಂಗಳು ಫುಲ್ ಆಗುತ್ತೆ. ಅಷ್ಟರಲ್ಲಿ ಅಂದ್ರೆ 4-5 ದಿನ ಮುಂಚೆನೆ ನನಗೆ ಈ ಒಂದು ಎಂಟಿ ಸ್ಕ್ಯಾನಿಂಗ್ ಅನ್ನ ಮಾಡಿದ್ದಾರೆ. ಅಂದ್ರೆ ಈ ಸ್ಕ್ಯಾನಿಂಗ್ ಅನ್ನ 3 ತಿಂಗಳ ಒಳಗೆ ಮಾಡ್ತಾರೆ. ಇದು ನಿಮ್ಗೆ ಕನ್ಫರ್ಮ್ ಆಗಿ ಅರ್ಥ ಆಯ್ತು ಅಂತೇಳಿ ನಾನು ಅನ್ಕೊಳ್ತೀನಿ. ಹಾಗೇನೆ ಈ ಸ್ಕ್ಯಾನಿಂಗ್ ಮಾಡೋದಿಕ್ಕೆ
ಇದರ ಕಾಸ್ಟ್ ಬಂದು 1500, ಎನ್ ಟಿ ಸ್ಕ್ಯಾನಿಂಗ್ನ ರೂಪೀಸ್ ಬಂದು 1500 ಆಗಿರುತ್ತೆ. ನಾನು ಫಸ್ಟ್ ಸ್ಕ್ಯಾನಿಂಗ್ ಹೇಳಿದ್ದೆ 1200 ಅಂತೇಳಿ, ಇದರಲ್ಲಿ 1500 ಇರುತ್ತೆ. ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಈ ಒಂದು ಎನ್ ಟಿ ಸ್ಕ್ಯಾನ್. ಮತ್ತೆ ಈ ಒಂದು ಸ್ಕ್ಯಾನಿಂಗ್ ಅಲ್ಲಿ ಏನಂತ ಹೇಳಿದ್ರೆ ಯೂರಿನ್ ಪಾಸ್ ಮಾಡುವಂತದ್ದು. ಯೂರಿನ್ ನಾನು ಫಸ್ಟ್ ಸ್ಕ್ಯಾನಿಂಗ್ ಅಲ್ಲಿ ಹೇಳಿದ್ದೆ, ನೀವು ಯೂರಿನ್ ಇರಬೇಕು ಅಂತೇಳಿ, ಅಂದ್ರೆ ಸರಿಯಾಗಿ ನೀರು ಕುಡಿಬೇಕು ಅಂತೆಲ್ಲ ಹೇಳಿದ್ದೆ. ಈ ಸ್ಕ್ಯಾನಿಂಗ್ ಅಲ್ಲಿ ಆ ತರ ಏನು ಇರಲ್ಲ, ಬಟ್ ನಾವು ಹೊಟ್ಟೆಗೆ ಆಹಾರ ತಿಂದಿರ್ಬೇಕು, ಖಾಲಿ ಹೊಟ್ಟೆಯಲ್ಲೆಲ್ಲ ಹೋಗ್ಬಾರ್ದು. ಸೊ ನಾನು ಫಸ್ಟ್ ಹೇಳ್ತೀನಿ ಏನು ಅಂತ ಹೇಳಿದ್ರೆ, ನಾನು ಸ್ಕ್ಯಾನಿಂಗ್ ಒಳಗಡೆ ಹೋದಾಗ, ಈ ಎರಡನೇ ಸ್ಕ್ಯಾನಿಂಗ್, ನಂಗೆ ಸ್ಕ್ಯಾನಿಂಗ್ ಒಳಗಡೆ ಹೋಗ್ಬೇಕಾದ್ರೆ ಭಯ ಏನು ಆಗಿರ್ಲಿಲ್ಲ. ಬಟ್ ಏನಂತ ಹೇಳಿದ್ರೆ, ಸ್ಕ್ಯಾನಿಂಗ್ ಒಳಗಡೆ ಹೋದಾಗ, ಅಂದ್ರೆ ಅವ್ರು ಹೇಳ್ತಾರೆ ನಿಮ್ಗೆ, ಸಿಸ್ಟರ್ನವರು, ನೀವು ಯೂರಿನ್ ಪಾಸ್ ಮಾಡ್ಬೇಕಾ ಬೇಡವಾ, ನೀರು ಕುಡಿಬೇಕಾ ಬೇಡವಾ ಅಂತೆಲ್ಲ ಅವರೇ ಹೇಳ್ತಾರೆ, ನನ್ಗೆ ಏನು ಹೇಳೇ ಇರ್ಲಿಲ್ಲ ಅವರು. ಸೊ ಎರಡನೇ ಸ್ಕ್ಯಾನಿಂಗ್ ಅಲ್ಲಿ ಏನು ಕೂಡ ಇರಲ್ಲ. ನಾನು ಒಳಗಡೆ ಹೋಗಿ ಒಂದು 20 ಮಿನಿಟ್ಸ್ ನಂದು ಸ್ಕ್ಯಾನಿಂಗ್ ಮಾಡಿದ್ರು. 20 ಮಿನಿಟ್ಸ್ ಸ್ಕ್ಯಾನಿಂಗ್ ಮಾಡಿ, ಕೆಲವೊಬ್ಬರಿಗೆ ಸ್ಕ್ಯಾನಿಂಗ್ ಅಂದ್ರೆ ಏನಂತ ಗೊತ್ತಿರಲ್ಲ, ಹೊಟ್ಟೆ ಮೇಲೆ ಜೆಲ್ ಹಾಕ್ತಾರೆ ಫಸ್ಟು, ಜೆಲ್ ಹಾಕ್ಬಿಟ್ಟು ಹೊಟ್ಟೆ ಮೇಲ್ಗಡೆ ಇಟ್ಟು ಸ್ಕ್ಯಾನಿಂಗ್ ಮಾಡುವಂಥದ್ದು. ಅಂದ್ರೆ ಸ್ವಲ್ಪ ಅವರು ಪ್ರೆಸ್ ಮಾಡ್ತಾರೆ ಹೊಟ್ಟೆ ಮೇಲೆ, ಅಂದ್ರೆ ಸ್ವಲ್ಪ ಪ್ರೆಷರ್ ಹಾಕ್ತಾರೆ ನಮ್ಗೆ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ. ನಂಗೆ ಫಸ್ಟ್ ಏನು ಭಯ ಇರ್ಲಿಲ್ಲ, ಯಾಕಂದ್ರೆ ನಂದು ಫಸ್ಟ್ ಸ್ಕ್ಯಾನಿಂಗ್ ಆಗಿತ್ತಲ್ವಾ, ಏನು ಭಯ ಇರ್ಲಿಲ್ಲ. 20 ಮಿನಿಟ್ಸ್ ಸ್ಕ್ಯಾನಿಂಗ್ ಮಾಡಿದ್ರು, ಸ್ಕ್ಯಾನಿಂಗ್ ಮಾಡಿಬಿಟ್ಟು ಡಾಕ್ಟರ್ ಹೇಳಿದ್ರು ಸ್ವಲ್ಪ ವಾಕಿಂಗ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು, ಒಂದು 15 ಮಿನಿಟ್ಸ್ ವಾಕಿಂಗ್ ಮಾಡ್ಕೊಂಡು ಬನ್ನಿ ಅಂತ. ನನ್ಗೆ ಯಾಕೆ ಅಂತ ಭಯ ಆಗಿ, ತುಂಬಾ ಅಂದ್ರೆ ತುಂಬಾ ಭಯ ಆಯ್ತು ನನ್ಗೆ. ಓಕೆ ಅಂತ ಹೇಳಿದೆ, ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ, ಹಾಗಾಗಿ ನೀವು ವಾಕಿಂಗ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಮತ್ತೆ ನಾನು 15 ಮಿನಿಟ್ಸ್ ಹೋಗಿ ವಾಕಿಂಗ್ ಮಾಡಿದೆ. ನಂಗೆ ಅವಾಗ್ಲೂ ತುಂಬಾ ಭಯ ಆಗ್ತಾ ಇತ್ತು, ಏನಾಯ್ತು ಏನಾಯ್ತು, ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತೇಳಿ ತುಂಬಾ ಅಂದ್ರೆ ತುಂಬಾ ಭಯ ಆಗ್ತಾ ಇತ್ತು. ಆದ್ರೂ ನಾನು ಕಂಟ್ರೋಲ್ ಮಾಡ್ಕೊಂಡೆ, ಯಾಕಂದ್ರೆ ಸ್ಕ್ಯಾನಿಂಗ್ ಎಲ್ಲ ಮಾಡ್ಬೇಕಾದ್ರೆ, ಸ್ಕ್ಯಾನಿಂಗ್ ಅಂತಲ್ಲ, ಪ್ರೆಗ್ನೆನ್ಸಿ ಅಲ್ಲಿ ಇರ್ಬೇಕಾದ್ರೆ ಟೆನ್ಷನ್ ಎಲ್ಲ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಕಂಟ್ರೋಲ್ ಮಾಡ್ಕೊಂಡು ಮತ್ತೆ ಪುನಃ ಹೋದೆ. ಮತ್ತೆ ಪುನಃ ಹೋದಾಗ ಒಂದು 10 ಮಿನಿಟ್ಸ್ ಅಲ್ಲೇ ಆಯ್ತು, ಸ್ಕ್ಯಾನಿಂಗ್ ಎಲ್ಲ ಬರೆದು ಕೊಟ್ರು. ಆದ್ರೂ ನನ್ಗೆ ಭಯ, ಯಾಕಂದ್ರೆ ಸ್ಕ್ಯಾನಿಂಗ್ ಮಾಡುವ ಡಾಕ್ಟರ್ ನಮ್ಗೆ ಏನು ಹೇಳಲ್ಲ ಅದರ ರಿಪೋರ್ಟ್ಸ್ ಬಗ್ಗೆ. ನಮ್ಗೆ ಹೇಳುವಂತದ್ದು, ನಮ್ಗೆ ಯಾರು ಟೆಸ್ಟ್ ಮಾಡ್ತಾರಲ್ವಾ ಆ ಲೇಡಿ ಡಾಕ್ಟರು, ಅವರೇ ಹೇಳುವಂತದ್ದು ಎಲ್ಲಾನು ಕೂಡ. ಮತ್ತೆ ನಾನು ಪುನಃ ಹೋದೆ, ಹೋಗ್ಬಿಟ್ಟು ಮತ್ತೆ ರಿಪೋರ್ಟ್ ನಂಗೆ ಏನಾಯ್ತು ಏನಾಯ್ತು ಈ ತರ ಹಸ್ಬೆಂಡ್ ಅಲ್ಲಿ ಹೇಳ್ದೆ. ಯಾಕಂದ್ರೆ ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ ಹಸ್ಬೆಂಡ್ಗೆ ಅಲೌ ಇರುತ್ತೆ ಒಳಗಡೆ, ಸ್ಕ್ಯಾನಿಂಗ್ ಒಳಗಡೆ. ಬಟ್ ನಮ್ಗೆ ಈ ಹಾಸ್ಪಿಟಲ್ ಅಲ್ಲಿ ಹಸ್ಬೆಂಡ್ಗೆ ಅಲೌ ಇಲ್ಲ, ಯಾರಿಗೂ ಅಲೌ ಇಲ್ಲ, ಓನ್ಲಿ ಪ್ರೆಗ್ನೆನ್ಸ್ ಲೇಡೀಸ್ ಮಾತ್ರ ಒಳಗಡೆ ಹೋಗೋದಿಕ್ಕಿರುತ್ತೆ. ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ ಹಸ್ಬೆಂಡ್ ಇದ್ರೇನೆ ಮಾತ್ರ ಇದು ಮಾಡ್ತಾರೆ ಸ್ಕ್ಯಾನಿಂಗ್ ಎಲ್ಲ. ಸೊ ಆತರ ಇರುತ್ತೆ ರೂಲ್ಸ್. ಬಟ್ ಇಲ್ಲಿ ರೂಲ್ಸ್ ಏನಂದ್ರೆ ಯಾರು ಬರೋ ಹಾಗಿಲ್ಲ, ಲೇಡೀಸ್ ಒಬ್ರು ಮಾತ್ರ, ಪ್ರೆಗ್ನೆಂಟ್ ಯಾರು ಇರ್ತಾರೋ ಅವ್ರು ಮಾತ್ರ ಹೋಗೋದಿರೋದು. ಮತ್ತೆ ನಾನು ಹೊರಗಡೆ ಬಂದು ವಾಕಿಂಗ್ ಮಾಡಿ ಮತ್ತೆ ಹೋದಾಗ ಎಲ್ಲ ಸರಿಯಾಯ್ತು. ಇನ್ನು ಡಾಕ್ಟರ್ ಹತ್ರ ರಿಪೋರ್ಟ್ ತೋರಿಸ್ಬೇಕು, ಡಾಕ್ಟರ್ ಹತ್ರ ರಿಪೋರ್ಟ್ ತೋರಿಸ್ಬೇಕಂದ್ರೆ ಮತ್ತೆ ಪುನಃ ವೇಟ್ ಮಾಡಬೇಕು. ಸೊ ವೇಟ್ ಮಾಡಿಬಿಟ್ಟು ಇದು ಏನಾಗಿದೆ ಅಂತೇಳಿ ಮೊಬೈಲಲ್ಲೆಲ್ಲ ಚೆಕ್ ಮಾಡಿದ್ವಿ. ಚೆಕ್ ಮಾಡಿದಾಗ ಅದರಲ್ಲೆಲ್ಲ ಗುಡ್ ಕ್ವಾಲಿಟಿ ಅಂತನಿತ್ತು, ಅಂದರೆ ಗುಡ್ ಗುಡ್ ಅಂತೆಲ್ಲ ಚೆನ್ನಾಗಿದೆ ಅಂತನಿತ್ತು. ಸ್ವಲ್ಪ ಧೈರ್ಯ ಬಂದಾಗಾಯ್ತು. ಮತ್ತೆ ಡಾಕ್ಟರ್ ಹತ್ರ ಹೋಗಿ ರಿಪೋರ್ಟ್ ತೋರಿಸಿದಾಗ ಡಾಕ್ಟರ್ ಹೇಳಿದ್ರು ಏನ್ ಪ್ರಾಬ್ಲಮ್ ಇಲ್ಲಮ್ಮ, ಏನ್ ತೊಂದರೆ ಇಲ್ಲ, ಭಯ ಪಡುವಂಥದ್ದು ಏನಿಲ್ಲ ಅಂತ. ಆಗ ನನಗೆ ಸಮಾಧಾನ ಆಯಿತು. ನಾನು ಅವಾಗ ಅನ್ಕೊಂಡೆ ಏನಕ್ಕಂದ್ರೆ, ಈ ವಾಕಿಂಗ್ ಅನ್ನುವಂಥದ್ದು ಪ್ರೆಗ್ನೆಂಟ್ ಲೇಡಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಅದು ನೋಡಿ ಫಸ್ಟಿಗೆನೆ ಅವರಿಗೆ ಸಿಕ್ಕೇ ಇಲ್ಲ ನೋಡಿ, ಅಷ್ಟವರು ಏನು ಸ್ಕ್ಯಾನ್ ಮಾಡಿದ್ರು ಅವರಿಗೆ ಸಿಕ್ಕೇ ಇಲ್ಲ ನೋಡಿ. ಮತ್ತೆ ಅವರು ವಾಕಿಂಗ್ ಮಾಡೋದಕ್ಕೆ ಹೇಳಿದ್ರು, ಅದಕ್ಕೆ ಹೇಳುವಂಥದ್ದು ಕರೆಕ್ಟ್ ಆಗಿರುವಂತಹ ಡಾಕ್ಟರನ್ನೇ ನೀವು ಹೋಗ್ಬೇಕು, ಕರೆಕ್ಟ್ ಆಗಿರೋ ಡಾಕ್ಟರ್. ಯಾಕಂತ ಹೇಳಿದ್ರೆ, ಈಗ ಒಂದು ವೇಳೆ ನೀವು ಕರೆಕ್ಟ್ ಆಗಿರೋ ಡಾಕ್ಟರ್ ಹೋಗ್ತಾ ಇರ್ಲಿಲ್ಲ ಅಂದ್ರೆ, ಈಗ ನನ್ಗೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಏನೇನೋ ರಿಪೋರ್ಟ್ ಎಲ್ಲ ಬರೆದು ಕಳಿಸಿ ಕೊಡಿರೋರು. ಬಟ್ ಇವು ಈ ಡಾಕ್ಟರ್ ಆ ತರ ಮಾಡ್ಲಿಲ್ಲ, ಮತ್ತೆ ಪುನಃ ಬಂದು ಎಲ್ಲ ಮಾಡಿ ಮತ್ತೆ ಕರೆಕ್ಟ್ ಆಯ್ತು. ನಾನು ಅವಾಗ ಅನ್ಕೊಂಡೆ ಏನಂತ ಹೇಳಿದ್ರೆ, ಈ ವಾಕಿಂಗ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಅದು ಅಲ್ಲೇ ಹಿಡ್ಕೊಂಡಾಗಿರುತ್ತೆ, ಆಗ ಅವ್ರಿಗೆ ಬೇಗನೆ ಸಿಗೋದಿಲ್ಲ. ಅದಕ್ಕೋಸ್ಕರ ವಾಕಿಂಗ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಅಂತ. ಅಷ್ಟು ಭಯ ಆಗಿತ್ತು ನಂಗೆ, ಅವ್ರು ಯಾಕೆ ವಾಕಿಂಗ್ ಮಾಡಕ್ಕೆ ಹೇಳಿದ್ರು, ಏನಾಯ್ತು ಆ ರಿಪೋರ್ಟು, ಡಾಕ್ಟರ್ ಏನು ಇಲ್ಲ ಪ್ರಾಬ್ಲಮ್ ಇಲ್ಲ ಅಂತ ಹೇಳುವವರೆಗೂ ನನಗೆ ಮನಸ್ಸಲ್ಲಿ ತುಂಬಾ ಅಂದ್ರೆ ತುಂಬಾ ಭಯ ಆಗ್ತಾ ಇತ್ತು, ನಡುಕ ಆಗ್ತಾ ಇತ್ತು ನಂಗೆ. ಆ ರೀತಿಯೆಲ್ಲ ಆಗಿದೆ ನಂದು ಎರಡನೇ ಸ್ಕ್ಯಾನಿಂಗ್ ಅಲ್ಲಿ. ಫಸ್ಟ್ ಸ್ಕ್ಯಾನಿಂಗ್ ಅಲ್ಲಿ ಏನು ಆಗಿರ್ಲಿಲ್ಲ, ಎರಡನೇ ಸ್ಕ್ಯಾನಿಂಗ್ ಅಲ್ಲಿ ಆ ತರ ಎಲ್ಲ ಆಗಿತ್ತು. ನಂಗೆ ಅಷ್ಟು ಭಯ ಆಯ್ತು ನನಗೆ. ಸೊ ಇದರಲ್ಲಿ ನನ್ನ ಮಗುವಿನ ಹಾರ್ಟ್ ಬೀಟ್ ಬಂದು 170 ಇದೆ. ನಾನು ಹೇಳಿದ್ದೆ ನಿಮ್ಗೆ, ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಿಗೂ ಸೆಕೆಂಡ್ ಸ್ಕ್ಯಾನಿಂಗ್ ರಿಪೋರ್ಟಿಗೂ ತುಂಬಾನೇ ವ್ಯತ್ಯಾಸ ಇರುತ್ತೆ. ಅಂದ್ರೆ ಮಗುವಿನ ಹಾರ್ಟ್ ರೇಟ್ ಬಂದು, ನಂದು ಫಸ್ಟ್ ಸ್ಕ್ಯಾನಿಂಗ್ ಅಲ್ಲಿ 146 ಇತ್ತು, 146 142 ಏನ, ಇದರಲ್ಲಿ 170 ಬೀಟ್ಸ್ ಮಿನಿಟ್ ಅಂತ ಇದೆ ನಂದು ಮಗುವಿನ ಹಾರ್ಟ್ ರೇಟ್ ಬಂದು. ಆಮೇಲೆ ಇದರಲ್ಲಿ ನಮ್ಗೆ ಫಸ್ಟ್, ನಾನು ಇದನ್ನ ಯಾಕೆ ತೋರಿಸ್ತಿಲ್ಲ ಅಂತ ಹೇಳಿದ್ರೆ, ಇದರಲ್ಲಿ ಏನು
ಇದು ಹಾಸ್ಪಿಟಲ್ ನೇಮ್ ಎಲ್ಲ ಇದೆ, ಅದೆಲ್ಲ ನಿಮ್ ಬೇಡ ಯೂಟ್ಯೂಬ್ ಅಲ್ಲಿ ಹೇಳುವಂತದ್ದು ಯಾವ ಹಾಸ್ಪಿಟಲ್ ಏನು ಅಂತೇಳಿ. ಹಾಗಾಗಿ ಇದರಲ್ಲಿ ನಮ್ದು ಎಲ್ಲವನ್ನ ಕೂಡ ಇದರಲ್ಲಿ ಬರ್ದಿರ್ತಾರೆ. ನಮ್ಮ ಲಾಸ್ಟ್ ಪೀರಿಯಡ್ಸ್ ಡೇಟ್ ಎಷ್ಟು, ಹಾಗೇನೆ ಎಲ್ಲ ಯಾವಾಗ ಡೆಲಿವರಿ ಆಗುತ್ತೆ. ನಾನು ಹೇಳಿದ್ದೆ ನಿಮ್ಗೆ ನವೆಂಬರ್ 27 ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಎನ್ಟಿ ಸ್ಕ್ಯಾನಿಂಗ್ ಅನ್ನ ಈಗ ಹಾರ್ಟ್ ರೇಟ್ ಬಂದು ನಾನು ಹೇಳಿ ಆಯ್ತು ನಿಮ್ಮ ಹತ್ರ. ಈಗ ಈ ಒಂದು ಎನ್ಟಿ ಸ್ಕ್ಯಾನಿಂಗ್ ಬಂದು ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಬೇಬಿ ಅಬ್ನಾರ್ಮಲ್ ಇದೆಯಾ ಅಂತೇಳಿ ನೋಡೋದಿಕ್ಕೆ ಚೆಕ್ ಮಾಡುವಂತದ್ದು. ಅಂದ್ರೆ ಬುದ್ಧಿಮಾಂದ್ಯ ಮಕ್ಕಳೇನಾದ್ರೂ ಬೆಳೀತಾ ಇದ್ದಾರ, ಮಗು ಬೆಳೀತಾ ಇದೆಯಾ ಅಂತೇಳಿ ಅದನ್ನ ಚೆಕ್ ಮಾಡೋದಿಕ್ಕೆ ಮಾಡ್ತಾರೆ ಒಂದೇದು. ಎರಡನೇದು ಬೇಬಿ ಹಾರ್ಟ್ ರೇಟ್, ಹಾರ್ಟ್ ಬೀಟ್ ಅದೇ ನಾನು ಹೇಳಿದಲ್ವಾ, ಏನಾದ್ರೂ ಅದರಲ್ಲಿ ಪ್ರಾಬ್ಲಮ್ ಇದೆಯಾ ಅಂತ ನೋಡ್ತಾರೆ. ಇನ್ನು ನೆಕ್ಸ್ಟ್ ಬಂದು ಬೇಬಿಯ ಬೆಳವಣಿಗೆ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ, ಹೇಗಿದೆ ಬೇಬಿಯ ಒಂದು ಬೆಳವಣಿಗೆ ಅನ್ನುವಂಥದ್ದನ್ನ ನೋಡ್ತಾರೆ ಮೂರನೇದು. ನೆಕ್ಸ್ಟ್ ಬಂದು ಬೇಬಿ ಗ್ರೋತ್ ಆಗ್ತಾ ಇದೆಯಾ, ಅಂದ್ರೆ ನಮ್ಗೆ ಈ ಒಂದು 3 ನಿಂದನೇ ಬೇಬಿ ಗ್ರೋತ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗೋದು, ಬೇಬಿ ಗ್ರೋತ್ ಆಗ್ತಾ ಇದೆಯಾ ಅಂತ ಹೇಳಿದಕ್ಕೆ ಚೆಕ್ ಮಾಡ್ತಾರೆ ಅದು ಕೂಡ. ನೆಕ್ಸ್ಟ್ ಬೇಬಿ ಎಷ್ಟು ಸೆಂಟಿಮೀಟರ್ ಇದೆ, ಹಾಗೇನೆ ಬೇಬಿಯ ಸುತ್ತ ನೀರು ಎಷ್ಟು ಇದೆ, ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅದೆಲ್ಲವನ್ನ ಕೂಡ ಚೆಕ್ ಮಾಡ್ತಾರೆ. ಹಾಗೇನೆ ಇನ್ನೊಂದು ಏನಂತ ಹೇಳಿದ್ರೆ ಬೇಬಿಯ ಕುತ್ತಿಗೆಯ ಹಿಂದಿನ ಭಾಗ ಅದು ಅದರ ಥಿಕ್ನೆಸ್ ಎಷ್ಟಿದೆ ಹೇಗಿದೆ ಅದನ್ನು ಕೂಡ ಚೆಕ್ ಮಾಡ್ತಾರೆ. ಹಾಗೇನೆ ಮಗುವಿನ ಮೂಗು ಬಂದು ಮೂಗು ಯಾವ ರೀತಿಯಾಗಿದೆ ಅದನ್ನು ಕೂಡ ಚೆಕ್ ಮಾಡ್ತಾರೆ. ಹಾಗೇನೆ ಮಗುವಿನ ಬ್ರೈನ್ ಕರೆಕ್ಟ್ ಆಗಿದೆಯಾ ಅಂತೇಳಿ ಅದು ಕೂಡ ಚೆಕ್ ಮಾಡ್ತಾರೆ. ಸೊ ಈ ಕಾರಣಕ್ಕಾಗಿ ಈ ಒಂದು ಎನ್ಟಿ ಸ್ಕ್ಯಾನ್ ಅನ್ನುವಂಥದ್ದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ಈ ಒಂದು ಸ್ಕ್ಯಾನಿಂಗ್ ಅನ್ನ ನಾವು ಮಿಸ್ ಮಾಡಲೇಬಾರ್ದು, ಈ ಸ್ಕ್ಯಾನಿಂಗ್ ಅನ್ನ ಮಾಡಲೇಬೇಕು. ಇದಿಷ್ಟು ಈ ಸ್ಕ್ಯಾನಿಂಗ್ ಅಲ್ಲಿ ನೋಡುವಂತದ್ದು. ಈಗ ನಾನು ನಿಮ್ಗೆ ಹೇಳ್ತೀನಿ, ಈಗ ನಂದು ಬೇಬಿ ಹಾರ್ಟ್ ರೇಟ್ ಬಂದು 170 ಬೀಟ್ಸ್ ಮಿನಿಟ್ಸ್ ಅಂತೇಳಿ ಇತ್ತು. ಇನ್ನು ನಾನು ಅವಾಗ್ಲೇ ಹೇಳಿದೆ ನಿಮ್ಗೆ ಕುತ್ತಿಗೆಯ ಹಿಂದೆ ಥಿಕ್ನೆಸ್ ಇದೆಯಲ್ವಾ, ಅದು ಇಲ್ಲಿ ಬರ್ದಿರ್ತಾರೆ ಏನಂತ ಹೇಳಿದ್ರೆ ನ್ಯೂಕಲ್ ಅಂತೇಳಿ ಬರ್ದಿರ್ತಾರೆ, ಟ್ರಾನ್ಸ್ಲೇಷನ್ಸ್ ಆಫ್ 1.00 mm ಅಂತ ಇದೆ. ಅಂದ್ರೆ 1.00 ಇತ್ತು ನಂದು, 00 ಇತ್ತು ಆ ಮಗುವಿನ ಕುತ್ತಿಗೆಯ ಒಂದು ಭಾಗ ಅನ್ನುವಂಥದ್ದು. ಅದು ಇಂಪಾರ್ಟೆಂಟ್ ಆಗಿರುತ್ತೆ, ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಅಲ್ಲಿ ಗುಡ್ ಅಂತ ಕೊಟ್ಟಿದ್ರೆ ಚೆನ್ನಾಗಿದೆ ಅಂತೇಳಿ ಅರ್ಥ. ಮತ್ತೆ ಹೇಗೂ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ನೋಡ್ತಾರೆ, ನೋಡ್ಬಿಟ್ಟು ಎಲ್ಲಾನು ನಾರ್ಮಲ್ ಆಗಿದೆ ಅಂದ್ರೆ ಭಯ ಪಡುವಂತದ್ದು ಏನಿಲ್ಲ. ಆದ್ರೆ ನಾನು ನಿಮ್ಗೆ ಹೇಳುವಂತದ್ದು ಯಾವ್ದನ್ನೆಲ್ಲ ನೋಡ್ತಾರೆ, ಅಲ್ಲಿ ಏನ್ ನೋಟೆಡ್ ಮಾಡಿರ್ತಾರೆ ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲಿ ಅನ್ನುವಂಥದ್ದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರುವಂತದ್ದು. ಸೊ ಅದರಲ್ಲಿ ಕೂಡ ಬರ್ದಿರ್ತಾರೆ ಅದು ನಂದು 1.00 mm ಇತ್ತು ಕುತ್ತಿಗೆಯ ಮಗುವಿನ ಕುತ್ತಿಗೆಯ ಒಂದು ಭಾಗ. ನೆಕ್ಸ್ಟ್ ಬಂದು ಫೀಟಲ್ ಬಯೋಮೆಟ್ರಿ ಅಂತ ಇದೆ, ಅದಕ್ಕಿಂತ ಮುಂಚೆ ಎಲ್ಲ ಇದೆ, ಅದೆಲ್ಲ ನಮ್ಗೆ ಬೇಕಾಗಿಲ್ಲ ಅಂದ್ರೆ ಅದೆಲ್ಲ ಕರೆಕ್ಟ್ ಆಗಿರುತ್ತೆ. ಆಮೇಲೆ ಫೀಟಲ್ ಬಯೋಮೆಟ್ರಿ ಅಂತ ಇದೆ, CRL, BPD, HC, AC, ಆಮೇಲೆ FL ಈ ತರ ಎಲ್ಲ ಬರ್ದಿರ್ತಾರೆ. ಅಂದ್ರೆ ಎಷ್ಟು ಸೆಂಟಿಮೀಟರ್ ಇದೆ ಅಂದ್ರೆ ಇವಾಗ ನಾವು ಬ್ಲೌಸು ಎಲ್ಲ ಅಳತೆ ಮಾಡ್ತೀವಲ್ವಾ, ಈಗ ನಮ್ಮನ್ನ ನಾವು ಅಳತೆ ಮಾಡ್ಕೋತೀವಲ್ಲ, ಅದೇ ರೀತಿ ಬೇಬಿದು ಕೂಡ ಅಳತೆ ಮಾಡ್ತಾರೆ. ಹೊಟ್ಟೆಯ ಸುತ್ತಳತೆ ಎಷ್ಟು ಮಗುವಿದ್ದು, ಆಮೇಲೆ ತಲೆಯ ಸುತ್ತಳತೆ ಎಷ್ಟು, ಇದೆಲ್ಲವನ್ನ ಕೂಡ ನೋಡ್ತಾರೆ ಅದರಲ್ಲಿ. ನಂದು ಅದರಲ್ಲಿ CRL ಬಂದು 4.88 cm, BPD 1.68 cm ಈ ತರ ಇರುತ್ತೆ, HC, AC, FL ಇದೆಲ್ಲವೂ ಕೂಡ ಇರುತ್ತೆ. ಹಾಗೆ ಆಮೇಲೆ ಇಲ್ಲಿ ಏನಿರುತ್ತೆ ಅಲ್ಲ ಕೆಳಗಡೆ ಅಂತ ಹೇಳಿದ್ರೆ, ಯಾವಾಗ ಈ ಒಂದು ಸ್ಕ್ಯಾನಿಂಗ್ ಮಾಡಿದ್ರಲ್ವಾ, ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಎಷ್ಟು ವೀಕ್ ಆಗಿತ್ತು ಅಂತ ಅಂದ್ರೆ 11 weeks 4 days ಅದು ಕೂಡ ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇನ್ನು ನೆಕ್ಸ್ಟ್ ಬಂದು ಇಲ್ಲಿ EDD ಬೈ USG ಅಂದ್ರೆ ಈ ಒಂದು ಸ್ಕ್ಯಾನಿಂಗ್ ಪ್ರಕಾರ ಡೆಲಿವರಿ ಡೇಟ್ ಯಾವಾಗ ಅಂತ ಹೇಳಿದ್ರೆ ನವೆಂಬರ್ 29. ನಾನು ನಿಮ್ಗೆ ಹೇಳಿದ್ದೆ ನಂದು ಫಸ್ಟ್ LMP ಬಂದು 27 ಕೊಟ್ಟಿದ್ರು ನವೆಂಬರ್ ಅಂತೇಳಿ, ಅದು ಕೂಡ ಮೇಲ್ಗಡೆ ಇರುತ್ತೆ. ಬಟ್ ಈ ಸ್ಕ್ಯಾನಿಂಗ್ ಅಲ್ಲಿ ಅವರು ನೋಡಿರುವಂತಹ ಮಗುವಿನ ಬೆಳವಣಿಗೆನೆಲ್ಲ ನೋಡ್ಬಿಟ್ಟು ಅವರು ಸ್ಕ್ಯಾನಿಂಗ್ ಅಲ್ಲಿ ಕೊಟ್ಟಿರುವಂತಹ ಇನ್ನೊಂದು ಡೆಲಿವರಿ ಡೇಟ್ ಇರುತ್ತೆ, 29/11/2022 ಅಂತ ಇದೆ. ಇನ್ನು ಫೀಟಲ್ ವೇಟ್ ಅಂದ್ರೆ ಮಗುವಿನ ವೇಟ್, ನಂದು 11 weeks 4 days ಆದಾಗ ಮಗುವಿನ ವೇಟ್ ಎಷ್ಟಿತ್ತು ಅಂತ ಅಂದ್ರೆ 50 grams ಇತ್ತು, 50 grams ±7 grams ಈ ತರ ಇತ್ತು 11 weeks 4 days ಅಂದ್ರೆ 3 ಒಳಗೆ. ಇನ್ನು 3 ಏನಿನ್ನು 5 days ಇರ್ಬೇಕಾದ್ರೆ ಮಾಡಿರುವಂತದ್ದು, ಅವಾಗ 50 grams ಇದ್ದಿದ್ದು ಮಗು. ಒಂಥರ ಏನು 50 grams ಇತ್ತ ಅಂತೇಳಿ ಅನ್ಸುತ್ತೆ, ಇಷ್ಟು ಗ್ರಾಮ್ಸ್ ಅಲ್ಲಿ ಅಂತೇಳಿ. ನೆಕ್ಸ್ಟ್ ಇಲ್ಲಿ ನಾನು ಹೇಳಿದೆ ನಿಮ್ಗೆ ನೆಕ್ಸ್ಟ್ ಪೇಜ್ ಅಲ್ಲಿ ಕೊಟ್ಟಿರ್ತಾರೆ, ಅದೇ
ಏನು ಅಂತ ಹೇಳಿದ್ರೆ ಕುತ್ತಿಗೆಯ ಹಿಂದೆ ಎಷ್ಟಿದೆ 1.0 mm ನ್ಯೂಕ್ವೆಲ್ ಅಂತ ಕೊಟ್ಟಿರ್ತಾರೆ, NUCHAL ಅಂತ ಕೊಟ್ಟಿರ್ತಾರೆ. ನೆಕ್ಸ್ಟ್ ನಸಲ್ ಬೋನ್ ಲೆಂತ್ ಅಂದ್ರೆ ಮಗುವಿನ ಮೂಗು, ಈ ಮೂಗಿದೆಯಲ್ವಾ ಅದು 1.4 mm ಅಂತ ಇದೆ, 1.4 mm ಅಂತ ಇದೆ. ನೆಕ್ಸ್ಟ್ ಇನ್ನು ಬಂದ್ರೆ ಪ್ಲಾಸೆಂಟಾ ಕೊಟ್ಟಿರ್ತಾರೆ. ಫಸ್ಟ್ ಸ್ಕ್ಯಾನಿಂಗ್ ಅಲ್ಲಿ ಪ್ಲಾಸೆಂಟಾ ಇರಲ್ಲ, ಸೆಕೆಂಡ್ ಸ್ಕ್ಯಾನಿಂಗ್ ಅಲ್ಲಿ ಪ್ಲಾಸೆಂಟಾ ಇರುತ್ತೆ. ಪ್ಲಾಸೆಂಟಾ ಇಂಪ್ಲೆಂಟೇಷನ್, ನಂದು ಆಂಟೀರಿಯರ್ ವಿತ್ ಗ್ರೇಡ್ 0 ಅಂತ ಇದೆ, ಮೆಚುರಿಟಿ ಕೊಟ್ಟಿರ್ತಾರೆ. ಪ್ಲಾಸೆಂಟಾ ನಂದು ಆಂಟೀರಿಯರ್ ವಿತ್ ಗ್ರೇಡ್ 0 ಮೆಚುರಿಟಿ ಅಂತೇಳಿ ಇದೆ. ಇನ್ನು ಇಲ್ಲಿ ಬರ್ದಿರ್ತಾರೆ ಲೋವರ್ ಮಾರ್ಜಿನ್ ಆಫ್ ದಿ ಪ್ಲಾಸೆಂಟಾ ಈಸ್ ವೆಲ್ ಅಬೌವ್ ದಿಸ್ ಓಎಸ್. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ ಇಲ್ಲಿ ಲಿಕ್ವೇರ್ ಅಂತ ಇದೆ, ಅದು ಅಂದ್ರೆ ಈ ನಾನು ಹೇಳಿದಲ್ಲ ಮಗುವಿನ ಸುತ್ತ ನೀರು, ಅದು ಏನಿರ್ಬೇಕು ಅಂತ ಅಂದ್ರೆ ಎಡ್ವೊಕೇಟ್ ಅಂತ ಇರ್ಬೇಕು, ಎಡಕೇಟ್ ಅಂತೇಳಿ ಬರ್ದಿರ್ತಾರೆ. ಅಂದ್ರೆ ನಾರ್ಮಲ್ ಆಗಿದೆ ಅಂತೇಳಿ ಅರ್ಥ, ಕರೆಕ್ಟ್ ಆಗಿದೆ ನೀರು, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಮೀಡಿಯಂ ಅಂದ್ರೆ ಕರೆಕ್ಟ್ ಆಗಿದೆ ಅಂತೇಳಿ ಅಲ್ಲಿ ನಮ್ಗೆ ಕೊಟ್ಟಿರ್ತಾರೆ. ಅದು LIQUOR ಅಂತ ಇರುತ್ತೆ, ಅದರಲ್ಲಿ ನಮ್ಗೆ ಅದು ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ರೆ ಸರ್ವಿಕಲ್ ಲೆಂತ್ ಇರುತ್ತೆ, ನಂದು 2.9 cm ಅಂತ ಇದೆ. ಅಂದ್ರೆ ಇದು ಗರ್ಭದ್ವಾರದ ಉದ್ದ ಎಷ್ಟು ಅಂತೇಳಿ. ಇದು ಮಿನಿಮಮ್ ಎಷ್ಟಿರ್ಬೇಕಂದ್ರೆ 2.5 ಮೇಲೆ ಇರ್ಬೇಕು, ನಂದು 2.9 ಇದೆ. ಬಟ್ ಏನು ಇಲ್ಲಿ ಸ್ವಲ್ಪ ಆಚೆ ಈಚೆ ಆಗುತ್ತೆ, ಕೆಲವೊಬ್ರಿಗೆ 12 weeks 13 weeks ಅಲ್ಲಿ ಮಾಡ್ತಾರೆ ಈ ಒಂದು ಸ್ಕ್ಯಾನಿಂಗ್, ಅವಾಗ ಸ್ವಲ್ಪ ಉದ್ದ ಜಾಸ್ತಿ ಇರುತ್ತೆ. ಬಟ್ ನಂದು 11 weeks ಮಾಡಿರೋದ್ರಿಂದ ಅವಾಗ್ಲೇ ನಂದು 2.9 ಇತ್ತು, 2.5 ಮೇಲೆ ಇರಬೇಕು, 2.5 ಕೆಳಗಡೆ ಇದ್ರೆ ಅದು ಏನು ಅಂತ ಅರ್ಥ ಅಂದ್ರೆ ಸ್ವಲ್ಪ ಡೇಂಜರ್ ಅಲ್ಲಿ ಇದೆ ಅಂತೇಳಿ ಅರ್ಥ, ಈ ಒಂದು ಗರ್ಭದ್ವಾರದ ಉದ್ದ. ಆಮೇಲೆ ಇಲ್ಲಿ ಇಂಟರ್ನಲ್ ಓಎಸ್ ಇಸ್ ಕ್ಲೋಸ್ಡ್ ಅಂತ ಇದೆ, ಅಂದ್ರೆ ಇದು ಕ್ಲೋಸ್ಡ್ ಅಂತ ಇರ್ಬೇಕಂತೆ, ಓಪನ್ ಅಂತೇಳಿ ಇರಬಾರ್ದು, ಅದು ಕೂಡ ಅದರಲ್ಲಿ ಬರ್ದಿರ್ತಾರೆ. ಇನ್ನು ಲಾಸ್ಟಿಗೆ ನಮ್ಗೆ ಇದೆಲ್ಲ ಅರ್ಥ ಆಗಲ್ಲ, ಅದು ಏನೇನೆಲ್ಲ ಬರ್ದಿರ್ತಾರೆ ಅಂತೇಳಿ, ನಾನು ಕೂಡ ಅದನ್ನೆಲ್ಲ ಇಂಗ್ಲಿಷ್ ಅಲ್ಲಿ ಇದ್ದಿದ್ದನ್ನೆಲ್ಲ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಇದು ಏನಿರ್ಬೋದು ಏನು ಅಂತೇಳಿ ನೋಡ್ಬಿಟ್ಟು, ಕೆಲವೊಂದು ಇಂಗ್ಲಿಷ್ ಅರ್ಥ ಆಗಲ್ವಲ್ಲ, ನೋಡ್ಬಿಟ್ಟು ನೋಡೋಣ ಅಂತೇಳಿ ನಾನು ವಿಡಿಯೋನ ಮಾಡಿರುವಂತದ್ದು. ಕೆಲವೊಂದು ಅಂದ್ರೆ ಮೇನ್ ಆಗಿ ಈಗ ಮಗುವಿನ ಮೂಗು, ಆಮೇಲೆ ಮಗುವಿನ ಕುತ್ತಿಗೆ ಹಿಂದಿನ ಭಾಗ ಇದೆಲ್ಲ ನೋಡ್ತಾರೆ ಅನ್ನೋದಕ್ಕೆ ನಾನು ಜಸ್ಟ್ ಚೆಕ್ ಮಾಡಿದೆ ಹೇಗೆ ಹೇಗಿರ್ಬೋದು ಅಂತ ಗೂಗಲ್ ನಲ್ಲಿ. ಇಂಗ್ಲಿಷ್ ಟ್ರಾನ್ಸ್ಲೇಟ್ ಬರುತ್ತೆ ಅಲ್ವಾ ಕನ್ನಡ, ಆತರ ಇದು ನಮ್ಗೆ ಏನು ಅರ್ಥ ಆಗಿಲ್ಲ ಅಂತ ಅಂದ್ರೆ ಲಾಸ್ಟಿಗೆ ನಮ್ಗೆ ಇಂಪ್ರೆಷನ್ ಅಂತ ಕೊಟ್ಟಿರ್ತಾರೆ. ಇಂಪ್ರೆಷನ್ ಅಲ್ಲಿ ಏನು ಅಂತೇಳಿ ಕೊಟ್ಟಿರ್ತಾರೆ, ಅದಕ್ಕೆ ನೋಡಿ ಡಾಕ್ಟರ್ ಕೂಡ ಇಲ್ಲಿ ರೈಟ್ ಮಾರ್ಕ್ ಅನ್ನ ಹಾಕಿದ್ದಾರೆ. ನಿಮ್ ಕಾಣಿಸ್ತಾ ಇದೆಯಾ ಅಂತ ಗೊತ್ತಿಲ್ಲ ನಂಗೆ, ಡಾಕ್ಟರ್ ಕೂಡ ರೈಟ್ ಮಾರ್ಕ್ ಅನ್ನ ಹಾಕಿದ್ದಾರೆ. ಅಂದ್ರೆ ಅದರಲ್ಲಿ ಕೊಟ್ಟಿರ್ತಾರೆ ಏನು ಎತ್ತ ಏನು ಅಂತೇಳಿ, ಅಂದ್ರೆ ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತೇಳಿ ಏನು ಅಂತ ಅದರಲ್ಲಿ ಕೊಟ್ಟಿರ್ತಾರೆ. ನಂದು ಎಲ್ಲವೂ ಕೂಡ ಅಪಿಯರ್ ನಾರ್ಮಲ್ ಆಗಿದೆ, ಎಲ್ಲವೂ ಕೂಡ ಏನು ಕೂಡ ತೊಂದರೆ ಇಲ್ಲ, ಬೋನ್ ಚೆನ್ನಾಗಿದೆ, ಅದೇ ನಾಸಲ್ ಬೋನ್ ಎಲ್ಲವೂ ಕೂಡ ಚೆನ್ನಾಗಿದೆ, ಮಗುವಿನ ಮೂಗು ಎಲ್ಲವೂ ಕೂಡ ಚೆನ್ನಾಗಿದೆ ಅಂತೇಳಿ ಎಂಡಲ್ಲಿ ಇಲ್ಲಿ ಕೊಟ್ಟಿರ್ತಾರೆ. ಆಮೇಲೆ ಇಲ್ಲಿ ನಮ್ಗೆ ಅದರ ಒಂದು ಸ್ಕ್ಯಾನಿಂಗ್ ನ ಒಂದು ಪಿಕ್ಚರ್ ಅನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ, ಸ್ಕ್ಯಾನಿಂಗ್ ಮಾಡಿರುವಂತದನ್ನ ಇಲ್ಲಿ ಕೊಟ್ಟಿರ್ತಾರೆ. ಇದಿಷ್ಟು ಎನ್ಟಿ ಸ್ಕ್ಯಾನ್ ನ ಬಗ್ಗೆ. ಎನ್ಟಿ ಸ್ಕ್ಯಾನ್ ಏನಕ್ಕೆ ಮಾಡ್ತಾರೆ ಅಂತ ಇವಾಗ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಅದಕ್ಕೋಸ್ಕರ ಈ ಒಂದು ಸ್ಕ್ಯಾನಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಮಗು ಏನಾದ್ರೂ ಬೆಳವಣಿಗೆಯಲ್ಲಿ ಏನಾದ್ರೂ ತೊಂದರೆ ಇದೆಯಾ ಅಂತ ನೋಡೋದಿಕ್ಕೆ ಈ ಒಂದು ಸ್ಕ್ಯಾನಿಂಗ್ ಅನ್ನ ಮಾಡ್ತಾರೆ, ಇದರಲ್ಲಿ ಎಲ್ಲಾನು ಚೆಕ್ ಮಾಡ್ತಾ ಹೋಗುವಂತದ್ದು. ಇದಿಷ್ಟು ನನ್ನ ಎನ್ಟಿ ಸ್ಕ್ಯಾನ್ ನ ಬಗ್ಗೆ, ಎನ್ಟಿ ಸ್ಕ್ಯಾನ್ ರಿಪೋರ್ಟ್ ಬಗ್ಗೆ. ಹಾಗೇನೆ ಮಗುವಿನ ಹಾರ್ಟ್ ಬೀಟ್ ವೇರಿಯೇಷನ್ ನೋಡಿ, 142 ನೆಕ್ಸ್ಟ್ 176 ಈ ತರ ಆಗಿರುತ್ತೆ. ಇದಿಷ್ಟು ಎನ್ಟಿ ಸ್ಕ್ಯಾನ್ ರಿಪೋರ್ಟ್ ಬಗ್ಗೆ ಎಲ್ಲವನ್ನ ಕೂಡ ನಾನು ಹೇಳಿದೆ ಅಂತೇಳಿ ಅನ್ಕೊಳ್ತೀನಿ. ಇನ್ನೇನು ಹೇಳೋದಿಕ್ಕಿಲ್ಲ, ಆಲ್ಮೋಸ್ಟ್ ಎಲ್ಲವನ್ನು ಕೂಡ ನಾನು ಈ ಒಂದು ಸ್ಕ್ಯಾನಿಂಗ್ ಅಲ್ಲಿ ಕವರ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಈ ಸ್ಕ್ಯಾನಿಂಗ್ ಆದ ನಂತರ, ಈ ಒಂದು ಎನ್ಟಿ ಸ್ಕ್ಯಾನಿಂಗ್ ಆದ ನಂತರ ನಾವು ಅವತ್ತೇ, ಇವಾಗ ಯಾವಾಗ ಸ್ಕ್ಯಾನಿಂಗ್ ಮಾಡಿದ್ವೋ ಅವತ್ತೇ ಬ್ಲಡ್ ಟೆಸ್ಟ್ ಮಾಡಕ್ಕಿರುತ್ತೆ, ಅದಕ್ಕೆ ನಾವು ಡಬಲ್ ಮಾರ್ಕರ್ ಟೆಸ್ಟ್ ಅಂತೇಳಿ ಕರಿತೀವಿ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾಕಂದ್ರೆ
ಅದಕ್ಕೆ ಕಾಸ್ಟ್ ಎಷ್ಟು, ಅದಕ್ಕೆ ಯಾಕೆ ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ, ಅದರಲ್ಲಿ ಏನೇನೆಲ್ಲ ನೋಡ್ತಾರೆ, ಅದರಲ್ಲಿ ಹಿಮೋಗ್ಲೋಬಿನ್ ಎಷ್ಟಿರುತ್ತೆ, ಎಲ್ಲವನ್ನ ಕೂಡ ಅದರಲ್ಲಿ ನೋಡ್ತಾರೆ. ಸೊ ಅದಕ್ಕೆ ತುಂಬಾ ಕಾಸ್ಟ್ಲಿ ಇರುತ್ತೆ ರೇಟ್ ಕೂಡ. ಆಮೇಲೆ ಈ ಒಂದು ಎನ್ಟಿ ಸ್ಕ್ಯಾನ್ ಆದ ನಂತರನೇ ಆ ಒಂದು ಡಬಲ್ ಮಾರ್ಕರ್ ಟೆಸ್ಟ್ ಅನ್ನ ಮಾಡುವಂತದ್ದು. ಅಂದ್ರೆ ಇವಾಗ ನಂದು ಅವತ್ತೆ ಮಾಡಿದ್ರು ಬ್ಲಡ್ ಟೆಸ್ಟ್, ಅವತ್ತೆ ಬರ್ದು ಕೊಟ್ಟಿರ್ತಾರೆ. ಅಂದ್ರೆ ಬ್ಲಡ್ ಟೆಸ್ಟ್ ಮಾಡುವವರು ಎನ್ ಟಿ ಸ್ಕ್ಯಾನ್ ರಿಪೋರ್ಟ್ ಅನ್ನ ನೋಡ್ತಾರೆ. ನೋಡ್ಬಿಟ್ಟು ಅದರಲ್ಲಿ ಎಲ್ಲಾನು ನಾರ್ಮಲ್ ಆಗಿದ್ರೆ ಮಾತ್ರ ಡಬಲ್ ಮಾರ್ಕರ್ ಟೆಸ್ಟ್ ಬ್ಲಡ್ ಟೆಸ್ಟ್ ಮಾಡೋದು. ಏನಾದ್ರೂ ಆ ರಿಪೋರ್ಟ್ ಅಲ್ಲಿ ಅಬ್ನಾರ್ಮಲ್ ಅಂದ್ರೆ ಬುದ್ಧಿಮಾಂದ್ಯ ಮಕ್ಕಳ ಬೆಳವಣಿಗೆಯ ಯಾವ್ದಾದ್ರೂ ಅಂಶ ಇದ್ರೆ ಮಾಡೋದಿಲ್ಲ, ಯಾಕಂದ್ರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ಅಂತ ಅನ್ಕೋಬಿಟ್ಟು. ಸೊ ಅದಕ್ಕೋಸ್ಕರ ಈ ಎನ್ ಟಿ ಸ್ಕ್ಯಾನಿಂಗ್ ಅನ್ನ ಮಾಡಿ, ಎನ್ ಟಿ ಸ್ಕ್ಯಾನ್ ಅನ್ನ ಬಿಟ್ಬಿಟ್ಟು ನೀವು ಏನಾದ್ರೂ ನೆಕ್ಸ್ಟ್ 5 ಮಂತ್ ಸ್ಕ್ಯಾನಿಂಗ್ ಇನ್ನೊಂದಿದೆಯಲ್ವಾ, ಎನಾಮಲಿ ಸ್ಕ್ಯಾನ್, ಅದು ಏನಾದ್ರೂ ನೀವು ಮಾಡಕ್ ಹೋದಾಗ ಇಲ್ಲಿ ನಿಮ್ಗೆ ಈ ತೊಂದರೆಗಳಿದ್ರೆ ಇದಕ್ಕೆ ಮತ್ತೆ ಟ್ರೀಟ್ಮೆಂಟ್ ಅನ್ನ ಮಾಡಕ್ ಆಗಲ್ಲ, ಅವಾಗ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ಕ್ಯಾನಿಂಗ್ ಅನ್ನುವಂಥದ್ದು ಯಾಕೆ ಇಟ್ಟಿದ್ದಾರೆ ಅಂದ್ರೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್, ಏನಾದ್ರೂ ಮಗುವಿನ ಬೆಳವಣಿಗೆಯಲ್ಲಿ ಏನಾದ್ರೂ ತೊಂದರೆ ಇತ್ತು ಅಂತ ಅಂದ್ರೆ ಅವಾಗಿಂದನೇ ಟ್ರೀಟ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಈ ಒಂದು ಸ್ಕ್ಯಾನಿಂಗ್ ಮಾಡಬೇಕು, ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳೋದು ಇದೇ ಕಾರಣಕ್ಕಾಗಿ. ಯಾರು ಕೂಡ ಇದನ್ನ ಮಿಸ್ ಮಾಡಬೇಡಿ, ಎನ್ ಟಿ ಸ್ಕ್ಯಾನ್ ಅನ್ನ ಎನ್ ಟಿ ಸ್ಕ್ಯಾನಿಂಗ್ ಅನ್ನ ಮಾಡಿಸ್ಕೊಳ್ಳಿ. ಹೇಳಕ್ಕಾಗಲ್ಲ, ಆಮೇಲೆ 5 ತಿಂಗಳ ಸ್ಕ್ಯಾನಿಂಗಿಗೆ ನೀವು ಆ ಸ್ಕ್ಯಾನಿಂಗ್ ಹೋದಾಗ ಇಲ್ಲಿ ಈ ಸ್ಕ್ಯಾನ್ ಇದ್ರದ್ದು ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂತ ಅಂದ್ರೆ ಮುಂಚೆದೇ ಏನಾದ್ರೂ ಪ್ರಾಬ್ಲಮ್, ಕುತ್ತಿಗೆ ಭಾಗ, ಮೂಳೆ ಭಾಗ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂತ ಅಂದ್ರೆ ಮತ್ತೆ ಟ್ರೀಟ್ಮೆಂಟ್ ಮಾಡೋದಿಕ್ಕೆ ಕಷ್ಟ ಆಗುತ್ತೆ. ಸೊ ನೀವು ಮೊದಲೇ ಸ್ಕ್ಯಾನಿಂಗ್ ಮಾಡಿ ಅದರಲ್ಲಿ ಏನಾದ್ರೂ ನಿಮ್ಗೆ ತೊಂದರೆ ಇತ್ತು ಅಂತ ಅಂದ್ರೆ ಟ್ರೀಟ್ಮೆಂಟ್ ಮಾಡಿ ಅದನ್ನ ಕರೆಕ್ಟ್ ಮಾಡ್ಕೋಬಹುದು. ಸೊ ಅದಕ್ಕೋಸ್ಕರ ಸ್ಕ್ಯಾನಿಂಗ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನೆಕ್ಸ್ಟ್ ಬ್ಲಡ್ ಟೆಸ್ಟ್ ಬಗ್ಗೆ ನಾನು ಯಾವ ರೀತಿಯಾಗಿ ಬ್ಲಡ್ ಟೆಸ್ಟ್, ಅದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ, ಅದರ ಬಗ್ಗೆ ನೆಕ್ಸ್ಟ್ ವಿಡಿಯೋನ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್.